ಸ್ನೇಹಿತರೆ, ಕುಕ್ಕರೆ ಹೊಸಳ್ಳಿ ಶೇಖ್ ಐದರ್ ನಿಸಾರ್ ಅಹಮದ್ ರವರು ಭಾರತೀಯ ಕನ್ನಡ ಕವಿ. ಇವರು ಫೆಬ್ರವರಿ 5, 1936 ದೇವನಹಳ್ಳಿಯ ಬ್ರಿಟಿಷ್ ಪ್ರಾಂತ್ಯದ ಮೈಸೂರಿನಲ್ಲಿ ಜನಿಸಿದರು. ಕಾವ್ಯ ಸಾಹಿತ್ಯ ವಿಮರ್ಶೆಯಲ್ಲಿ ಕೃಷಿ ಮಾಡಿದವರಿವರು. ನವ್ಯ ಸಾಹಿತ್ಯದ ಪ್ರವರ್ತಕರು. ಇವರು 1940 ಲಾಲ್ಬಾಗ್ನ ಪಕ್ಕದಲ್ಲಿದ್ದ ದೊಡ್ಡ ಮಾವಳಿಯಲ್ಲಿ ತಮ್ಮ ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಪಡೆದರು. ಶಾಲೆ ಮುಗಿದ ಕೂಡಲೇ ಲಾಲ್ಬಾಗ್ನಲ್ಲಿ ಆಟವಾಡುತ್ತಿದ್ದರು. ಸ್ವತಃ ನಿಸಾರ್ ಅಹಮದ್ ರವರೇ ಹೇಳಿದಂತೆ, ಕುವೆಂಪುರವರಿಗೆ ಮಲೆನಾಡು ದೊರೆತಂತೆ ನನಗೆ ಲಾಲ್ಬಾಗ್ ಬಾಲ್ಯದಲ್ಲೇ ದೊರೆತಿತ್ತು ಎಂದು ಹೇಳಿದ್ದರು. ನನ್ನ ಏಕಾಂತಕ್ಕೆ ಮತ್ತು ಸಾಹಿತ್ಯ ಲೋಕದ ಪ್ರಾರಂಭಿಕ ಸ್ಫೂರ್ತಿಯೇ ಲಾಲ್ಬಾಗ್ ಎಂದು ನುಡಿದಿದ್ದರು. ಶಿವಮೊಗ್ಗದಲ್ಲಿ ತಮ್ಮ ಉನ್ನತ ವಿದ್ಯಾಭ್ಯಾಸ ಮಾಡ ಹೊರಟಾಗಲೂ ಕೂಡ ಪ್ರಕೃತಿ ಸೌಂದರ್ಯ ಅವರನ್ನು ಸೆಳೆದಿತ್ತು. ಹಸಿರು ತುಂಬಿದ್ದ ಗದ್ದೆ, ಬೆಳೆದು ನಿಂತಿದ್ದ ತೆಂಗಿನ ಮರ, ಅಡಿಕೆ ಮರ, ಕಬ್ಬಿನ ಗದ್ದೆ, ತುಂಬಿ ಹರಿಯುತ್ತಿದ್ದ ಕಾಲುವೆಗಳು, ಗುಬ್ಬಚ್ಚಿಗಳ ಕಲರವ ಅವರಿಗೆ ಸ್ಫೂರ್ತಿಯ ಸೆಲೆಯಾಗಿತ್ತಂತೆ. ಶಿವಮೊಗ್ಗದ ಬಳುವಳಿಯೇ ನಿತ್ಯೋತ್ಸವ ಪದ್ಯ, ನಿತ್ಯವೂ ಉತ್ಸವ. ಪ್ರಕೃತಿಯೇ ಮೊದಲೆಂದು ಹೇಳಿದ ಭೂವಿಜ್ಞಾನದ ಶಿಕ್ಷಕರು ನಿಸಾರ್ ಅಹಮದ್ ರವರು. ಇತಿಹಾಸ, ಸಾಮಾಜಿಕ, ಸಂಸ್ಕೃತಿಯ ಬಗ್ಗೆ ಪ್ರತಿಬಿಂಬಿಸುತ್ತಾ ಅದರ ಬಗ್ಗೆ ಕವನ ರಚನೆ ಮಾಡಿದ ನಿಸಾರ್ ಅಹಮದ್ ರವರು ನಿಜವಾಗಲೂ ಅಭಿನಂದನಾ ಅರ್ಹರು. ಕುರಿಗಳು ಸಾರ್ ಕುರಿಗಳು, ಬೆಣ್ಣೆ ಕದ್ದ ರಾಮಕೃಷ್ಣ ಇವರ ಪ್ರಮುಖ ಕವನ ಸಂಕಲನಗಳಾಗಿತ್ತು. ಸಿಡಿದು ನಿಲ್ಲುವ ಸ್ವಭಾವ ಇವರದಾಗಿರಲಿಲ್ಲ. ಎಲ್ಲರೂ ಒಂದಾಗಿ ಬಾಳಬೇಕು ಎಂಬ ಕೂಗು ಇವರೊಳಗಿತ್ತು. ಇವರು ಭೂವಿಜ್ಞಾನ ಶಾಸ್ತ್ರದಲ್ಲಿ ಪದವಿ ಪಡೆದು ಉಪನ್ಯಾಸಕರಾಗಿ ಬೆಂಗಳೂರು, ಶಿವಮೊಗ್ಗ ಮತ್ತು ಚಿತ್ರದುರ್ಗದಲ್ಲಿ ಕಾರ್ಯನಿರ್ವಹಿಸಿದ್ದರು. 2007 ನಡೆದ 73ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಇದು ಶಿವಮೊಗ್ಗದಲ್ಲಿ ನಡೆದಿತ್ತು. 407 ದಸರಾ ಉತ್ಸವದ ಉದ್ಘಾಟನೆ ಕೂಡ ಇವರೇ ಮಾಡಿದ್ದರು. ಅದರ ಕೀರ್ತಿ ಕೂಡ ಇವರಿಗೆ ಸಲ್ಲುತ್ತದೆ. ಇವರ ಬಗ್ಗೆ ವರ್ಣಿಸಲು ಸಾಧ್ಯ. ನಾನು ಈಗ ಹೇಳಲು ಹೊರಟಿರುವುದು ನೀರ್ಗಲ್ಲಿನ ತುದಿಯಷ್ಟೇ. 2008 ಪದ್ಮಶ್ರೀ ಪ್ರಶಸ್ತಿ, 1981 ರಾಜ್ಯೋತ್ಸವ ಪ್ರಶಸ್ತಿ, 2017 ಪಂಪ ಪ್ರಶಸ್ತಿ, ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ, 1982 ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ, 2003 ಗೌರವ ಡಾಕ್ಟರೇಟ್, ಕುವೆಂಪುರವರ ವಿಶ್ವವಿದ್ಯಾನಿಲಯದ ನಾಡೋಜ ಪ್ರಶಸ್ತಿ ಕೂಡ ಇವರಿಗೆ ದೊರೆತಿದೆ. ಇವರು ಹಲವಾರು ಕವನ ಸಂಕಲನಗಳನ್ನು, ಕವಿತೆಗಳನ್ನು ಮತ್ತು ವಿಮರ್ಶೆಗಳನ್ನು ಬರೆದಿದ್ದಾರೆ. ಅದರಲ್ಲಿ ಮುಖ್ಯವಾದವೆಂದರೆ ಮನುನಂದ ಮಾತುಕತೆ, ಸಂಜೆ 5 ಮಳೆ, ಅನಾಮಿಕ ಆಂಗ್ಲರು, ಮನಸ್ಸು ಗಾಂಧಿ ಬಜಾರು, ಯಾತ್ರಿಕ, ಆಹ್ವಾನ, ನೆಲ ನಮ್ಮದು ಜಲ ನಮ್ಮದು, ತಾಯಿ ಭೂಮಿ ತಾಯಿ, ಯುಗಾದಿ ಬಂದಿದೆ, ಭಾರತವು ನಮ್ಮ ದೇಶ, ಇನ್ನು ಹಲವಾರು ಕವನ ಸಂಕಲನಗಳನ್ನು ಇವರು ರಚಿಸಿದ್ದಾರೆ. ಮಕ್ಕಳ ಕಾವ್ಯ ರಚನೆಗಳನ್ನು ಇವರು ರಚಿಸಿದ್ದಾರೆ. ಶೇಕ್ಸ್ಪಿಯರ್ನ ನಾಟಕಗಳನ್ನು ಕನ್ನಡಕ್ಕೆ ಅನುವಾದಿಸಿದ್ದಾರೆ. 84 ವರ್ಷ ತುಂಬು ಜೀವನ ನಡೆಸಿದ ನಿಸಾರ್ ಅಹಮದ್ ರವರು ಕಾವ್ಯ ಲೋಕದ ಗಾರ್ಭಿಕ, ಮಾನವೀಯ ಮೌಲ್ಯಗಳ ಹರಿಕಾರ, ನಿತ್ಯೋತ್ಸವದ ಭಾವಕವಿ ಕೆಎಸ್ ನಿಸಾರ್ ಅಹಮದ್ ರವರ ಅಗಲಿಕೆ ಕನ್ನಡ ಸಾರಸ್ವತ ಲೋಕಕ್ಕೆ ಅಪಾರ ನಷ್ಟವನ್ನುಂಟು ಮಾಡಿದೆ. ಭಾವಗೀತೆ ಪ್ರಕಾರಗಳ ಅದಮ್ಯ ಚೇತನವನ್ನು ಕಳೆದುಕೊಂಡು ನಾವು ಬರಡಾಗಿದ್ದೇವೆ. ಬಡವಾಯಿತು ಕನ್ನಡ ಸಾಹಿತ್ಯ, ಬಡವಿಯಾದಳು ಕನ್ನಡಾಂಬೆ. ಇನ್ನು ಮುಂದೆ ಕನ್ನಡ ಸಾಹಿತ್ಯ ನಿಸ್ಸಾರ, ಮತ್ತದೇ ಬೇಸರ, ಮತ್ತದೇ ಬೇಸರ. ವಂದನೆಗಳು.